ವಿದ್ಯಾಭ್ಯಾಸದ ಜೊತೆಗೆ ಇದಂತೂ ನಡೀತಾ ಇದೆ. ಎಲ್ಲ ಶಿಕ್ಷಕರು ಬಹಳ ಚೆನ್ನಾಗಿ ಕಲಿಸ್ತಾ ಇದಾರೆ, ಹಾರ್ಡ್ ವರ್ಕ್ ಮಾಡ್ತಾ ಇದಾರೆ, ಹುಡುಗರು ಓದ್ತಾ ಇದಾರೆ ಅಕಾಡೆಮಿಕಲಿ. ಅದ್ರ ಜೊತೆಗೆ ಜೀವನ ಕೌಶಲ್ಯ ಹೊರಗಡೆ ಹೋದ ಮೇಲೆ ಅದು ವೈಯಕ್ತಿಕ ಮಟ್ಟದಲ್ಲೇ ಇರಬಹುದು, ಅದು ದುಡಿಮೆಯ ಮಟ್ಟದಲ್ಲಿರಬಹುದು, ಸಾಮಾಜಿಕ ಮಟ್ಟದಲ್ಲಿರಬಹುದು, ಅಂತಹ ಕೌಶಲ್ಯಗಳನ್ನ ಕಲಿಸ್ಲಿಕ್ಕೆ ಒಂದ್ ಸ್ವಲ್ಪ ಪ್ರಯತ್ನಗಳನ್ನ, ಇನ್ನೋವೇಟಿವ್ ಐಡಿಯಾಸ್ ಅನ್ನ ನಾವು ಹುಟ್ಟು ಹಾಕ್ಬೇಕು ಅನ್ಸುತ್ತೆ. ಕೇಂದ್ರ ಸರ್ಕಾರವು ಸಹ ಸ್ಕಿಲ್ ಡೆವಲಪ್ಮೆಂಟ್ ಮಿನಿಸ್ಟ್ರಿ ಅಂತ ಮಾಡಿದೆ, ಅದ್ರ ಮುಖಾಂತರ ಸಾಕಷ್ಟು ಪ್ರೋಗ್ರಾಮ್ಸ್ ಮಾಡ್ತಾ ಇದೆ. ಹುಬ್ಬಳ್ಳಿಯಲ್ಲಿ ದೇಶಪಾಂಡೆ ಫೌಂಡೇಶನ್, ಗುರುರಾಜ್ ದೇಶಪಾಂಡೆ ಅಂತ ಇದ್ದಾರೆ, ಅವರು ತಮ್ಮ ಫೌಂಡೇಶನ್ ಮುಖಾಂತರ ಸಾಕಷ್ಟು ಸ್ಕಿಲ್ ಡೆವಲಪ್ಮೆಂಟ್ ಟ್ರೈನಿಂಗ್ಸ್ ಪ್ರೋಗ್ರಾಮ್ಸ್ ಅನ್ನ ಮಾಡ್ತಾ ಇದ್ದಾರೆ. ಲೀಡ್ ಪ್ರೋಗ್ರಾಮ್ ಅಂತ ಇದೆ, ಲೀಡರ್ಶಿಪ್ ಕ್ವಾಲಿಟೀಸ್ ಅನ್ನ ಡೆವಲಪ್ ಮಾಡೋದು. ಅದು ಬಹುಶಃ ದಾಂಡೇಲಿಗೆ ಬಂದಿದೆ ಇಲ್ಲ ನನಗೆ ಗೊತ್ತಿಲ್ಲ. ಯಾರು ಇಂಟ್ರೆಸ್ಟೆಡ್ ಇದ್ದವರು ದಯವಿಟ್ಟು ಅವರನ್ನು ಅಪ್ರೋಚ್ ಮಾಡಿ. ನನ್ನ ಒಡನಾಟ ಬಹಳ ಇದೆ, ಐ ಆಮ್ ಅಫಿಲಿಯೇಟೆಡ್ ಟು ಲೀಡ್ ಪ್ರೋಗ್ರಾಮ್. ಆ ಥರ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಐ ಕ್ಯಾನ್ ಗೆಟ್ ಕಾಂಟ್ಯಾಕ್ಟ್ಸ್ ಆ್ಯಂಡ್ ಐ ಕ್ಯಾನ್ ಹೆಲ್ಪ್ ವಿತ್ ದ್ಯಾಟ್. ನೆಕ್ಸ್ಟ್ ಎಕ್ಸಾಮ್ ಟೈಮ್ ಅನ್ಸುತ್ತೆ, ಇನ್ನೊಂದು ತಿಂಗಳು, ಒಂದೂವರೆ ತಿಂಗಳಲ್ಲಿ ಎಕ್ಸಾಮ್. ಹೌದಾ, 10th ಸ್ಟ್ಯಾಂಡರ್ಡ್, ಎಷ್ಟು ಜನ ಇದ್ದೀರಿ? ಓಕೆ, ಹೆಂಗ್ ಓದ್ತಾ ಇದ್ದೀರಿ? ಈಗ ಯಾಕೆ ಇಷ್ಟು ಇಂಪೇಷನ್ಸ್ ಯಾಕೆ ನಿಮ್ಗೆ? ಈಗ ಓದಕ್ ಹೋಗ್ಬೇಕು, ಇವ್ರು ಯಾಕೆ ಹಿಡ್ಕೊಂಡು ಕೂತಿದ್ದಾರೆ, ಇವ್ರ ಭಾಷೆಗಳನ್ನ ಯಾಕೆ ಕೇಳಿಸ್ತಾ ಇದಾರೆ ಅಂತ ಹೇಳಿ. ಓಕೆ, ಒಂದೆರಡು ಟಿಪ್ಸ್ ಹೇಳ್ತೇನೆ ನಿಮ್ಗೆ, ಎಕ್ಸಾಮ್ ಹೆಂಗೆ ಬರಿಬೇಕು, ಏನ್ ಮಾಡ್ಬೇಕು ಅಂತ ಹೇಳಿ. ಆಕ್ಚುಲಿ ದಿಸ್ ಇಸ್ ನಾಟ್ ದ ಟೈಮ್, ಬಟ್ ಸ್ಟಿಲ್ ಯಾವ ತರ ನೀವು ಎದುರಿಸ್ಬೇಕು, ಪ್ಲಾನ್, ಪ್ರಿಪೇರ್ ಅಂಡ್ ಪರ್ಫಾರ್ಮ್. ಪ್ಲಾನ್ ಮಾಡ್ಕೊಂಡಿರ್ತೀರಿ ಅಂತ ಅನ್ಕೊಂಡಿದ್ದೀನಿ ಜೂನ್ ಇಂದ, ಅದಾದ್ಮೇಲೆ ಪ್ರಿಪೇರ್ ಆಗಿದ್ದೀರಿ ಅಂತ ಅನ್ಕೊಂಡಿರ್ತೀನಿ. ಇನ್ ನೆಕ್ಸ್ಟ್ ಈಗ ಪರ್ಫಾರ್ಮ್ ಮಾಡೋ ಲೆವೆಲ್ ಬಂದಿದೆ. ರಿವಿಷನ್ ಮಾಡ್ತಾ ಇರಬೇಕು ರಿಪೀಟೆಡ್ಲಿ, ರಿವೈಸ್ ಅಂಡ್ ರಿವೈಸ್. ಅದಾದ್ಮೇಲೆ ಯು ಶುಡ್ ಅಂಡರ್ಸ್ಟ್ಯಾಂಡ್ ಕಾನ್ಸೆಪ್ಟ್ಸ್. ಕಾನ್ಸೆಪ್ಟ್ಸ್ ಅರ್ಥ ಆಯಿತು ಅಂತಂದ್ರೆ ನಿಮ್ಮದೇ ಶಬ್ದಗಳಲ್ಲಿ ನಿಮ್ಮದೇ ಭಾಷೆಯಲ್ಲಿ ಚೆನ್ನಾಗಿ ಬರಿಬಹುದು. ಈಗ ಒಂದು 8 ವಾಕ್ಯದ ಒಂದು ಪ್ಯಾರಾಗ್ರಾಫ್ ಅನ್ನ ನೀವು ಭಯಪಟ್ಟ ಹೊಡೆದ್ರಿ, ಮಧ್ಯದಲ್ಲಿ 5ನೇ ಸೆಂಟೆನ್ಸ್ ನಿಮಗೆ ನೆನಪು ಬರಲಿಲ್ಲ ಅಂತಂದ್ರೆ ಮುಂದಿನ ಉತ್ತರ ಹೋಗಿಬಿಡುತ್ತೆ ಅಲ್ವಾ. ಅದೇ ನೀವು ಅರ್ಥ ಮಾಡಿಕೊಂಡ್ರೆ ನಿಮ್ಗೆ ಯಾವುದೇ ಹಂಗಿರೋದಿಲ್ಲ, ಹಾಗೆ ಕಂಟಿನ್ಯೂಸ್ ಆಗಿ ಬರಿತಾ ಹೋಗಬಹುದು. ಇನ್ನೊಂದು ಏನ್ ಮಾಡಬೇಕು, ಲಿಸ್ಟ್ ಆಫ್ ಥಿಂಗ್ಸ್ ಇತ್ತು ನಿಮಗೆ ಮೆಮೊರೈಸ್ ಮಾಡೋದಕ್ಕೆ, ಅದು ಕನ್ಫ್ಯೂಷನ್ ಆಗ್ತಾ ಇದೆ, ಒಂದಾದ್ಮೇಲೆ ಎರಡು, ಎರಡಾದ್ಮೇಲೆ ಒಂದು, ಆ ಥರ ಇದ್ರೆ ಯು ಶುಡ್ ಆಲ್ವೇಸ್ ಯೂಸ್ ನಿಮೋನಿಕ್ಸ್. ನಿಮೋನಿಕ್ಸ್ ಅಂದ್ರೆ ಗೊತ್ತಾ, ವಿಬ್ ಗ್ಯೋರ್ ಕೇಳಿದಿರಿ? ವಿಬ್ ಗ್ಯೋರ್, ವಿ ಐ ಬಿ ಜಿ ವೈ ಓ ಆರ್. ಏನ್ ವಿಬ್ ಗ್ಯೋರ್ ಅಂದ್ರೆ? ಕಲರ್ಸ್, 7 ಕಲರ್ಸ್ ರೈಟ್, ವೈಲೆಟ್, ಇಂಡಿಗೋ, ವೈ ಓ ಆರ್ ರೈಟ್. ಸೊ ಆ ಕಲರ್ಸ್ ನಿಮ್ಗೆ ಕನ್ಫ್ಯೂಷನ್ ಆಗಬಾರದು ಅಂತ ಹೇಳಿ ವಿಬ್ಗ್ಯೋರ್ ಅನ್ನೋ ಶಾರ್ಟ್ ಫಾರ್ಮ್ ಅನ್ನ ಬುಕ್ಕಲ್ಲೇ ಕೊಟ್ಟಿದ್ದಾರೆ. ಇಂತಹ ಬಹಳಷ್ಟು ವಿಷಯಗಳನ್ನು ನೀವು ಈ ತರ ಶಾರ್ಟ್ ಫಾರ್ಮ್ ಮಾಡಿಕೊಂಡು, ಆ ಶಾರ್ಟ್ ಫಾರ್ಮ್ ಅನ್ನ ನೆನಪು ಮಾಡಿಕೊಂಡು ಉಳಿದ ಉದ್ದನೆಯ ಲಿಸ್ಟ್ ಇರೋ ಸಂಗತಿಗಳನ್ನ ನೆನಪಿಟ್ಕೋಬಹುದು. ಅದಾದ್ಮೇಲೆ ಹಾರ್ಟ್ ಬ್ಲಡ್ ಸರ್ಕ್ಯುಲೇಷನ್ ಯಾವ ಸ್ಟ್ಯಾಂಡರ್ಡ್ ಇದೆ ನಿಮ್ಗೆ? 8th or 9th or 10th? 10th ಅಲ್ಲಿ ಇದೆಯಾ? ಓಕೆ, ಕನ್ನಡದಲ್ಲಿ ಹೇಳಬೇಕು ಅಂತಂದ್ರೆ ಹೃತ್ಕರ್ಣ, ಹೃತ್ಕುಕ್ಷಿ, ಅಪಧಮನಿ, ಅಭಿಧಮನಿ ಅಲ್ವಾ, ಏಟ್ರಿಯಂ, ವೆಂಟ್ರಿಕಲ್, ಅಂಡ್ ದೆನ್ ವೆನಂಕೈವ, ಅಯೋಟಿಕ್, ಅಯೋಟ ರೈಟ್. ಸೊ ನೀವು ಅದನ್ನ ಬೈಪಾರ್ಟ್ ಹೊಡೆದ್ರೆ ಹಾರ್ಟ್ನ ರೈಟ್ ಭಾಗದ್ದು ನಾವು ಲೆಫ್ಟಿಗೆ ತಗೊಂಡು ಹೋಗ್ತೀವಿ, ಲೆಫ್ಟ್ದು ರೈಟಿಗೆ ತಗೊಂಡು ಹೋಗ್ತೀವಿ. ಅದಕ್ಕೆ ಒಂದು ಡೈಗ್ರಾಮ್ ತೆಗೆದು ಫ್ಲೋ ಚಾರ್ಟ್ ಹಾಕ್ಕೊಂಡು ಡೈರೆಕ್ಷನ್ ಆಫ್ ಬ್ಲಡ್ ಫ್ಲೋ, ದಿಸ್ ಇಸ್ ಅನ್ ಎಕ್ಸಾಂಪಲ್, ದೇರ್ ವಿಲ್ ಬಿ ಲಾಟ್ ಆಫ್ ಅದರ್ ಥಿಂಗ್ಸ್. ನಾನು ಮೆಡಿಕಲ್ ಫೀಲ್ಡಿಗೆ ಸಂಬಂಧಪಟ್ಟವನು ಅಂಥೇಳಿ ಹಾರ್ಟ್ ಅನ್ನ ಎಕ್ಸಾಂಪಲ್ ತೊಗೊಂಡಿದ್ದೀನಿ. ಸೊ ಏರೋ ಮಾರ್ಕ್ ಹಾಕ್ಕೊಂಡು ರೈಟ್ ಏಟ್ರಿಯಂ, ರೈಟ್ ವೆಂಟ್ರಿಕಲ್, ಆ್ಯಂಡ್ ದೆನ್ ಗೋಸ್ ಟು ಲಂಗ್ಸ್, ಲಂಗ್ಸಿಂದ ವಾಪಸ್ ಲೆಫ್ಟ್ ಏಟ್ರಿಯಂ, ಲೆಫ್ಟ್ ವೆಂಟ್ರಿಕಲ್, ಅಲ್ಲಿಂದ ಸಿಸ್ಟಮೆಟಿಕ್ ಸರ್ಕ್ಯುಲೇಷನ್. ಈ ಥರ ಒಂದು ಫ್ಲೋ ಚಾರ್ಟನ್ನು ಮಾಡಿಕೊಂಡು ನಿಮ್ಮ ಬೆಡ್ರೂಮಲ್ಲೋ ಹಾಲಲ್ಲೋ ಎಲ್ಲೋ ಹಾಕ್ಕೊಂಡ್ಬಿಟ್ರೆ ಪ್ರತಿ ದಿವಸ ಆ ಫ್ಲೋ ಚಾರ್ಟ್ ನಿಮ್ಮ ಕಣ್ಣಿಗೆ ಬೀಳ್ತಾ ಇರುತ್ತೆ, ಅಲ್ಲಿಂದ ಬಾಯಿಪಾಠ ಹೊಡೆಯೋ ಅವಶ್ಯಕತೆ ಇಲ್ಲ, ಜೀವನ ಪೂರ್ತಿ ನಿಮಗೆ ನೆನಪಿರುತ್ತೆ. ಒಂದು ಸಣ್ಣ ಕತೆ ಹೇಳ್ತೀನಿ, ಕತೆಗಳಂದ್ರೆ ತುಂಬ ಇಷ್ಟ, ಎಸ್ಪೆಷಲಿ ಗುರುರಾಜ್ ಕರ್ಜಗಿ ಸರ್ ಅವರ ಇಂಟ್ರಾಕ್ಷನ್ ನೋಡಿದ ಮೇಲಂತೂ ಬಹಳಷ್ಟು ಕತೆಗಳನ್ನು ಓದ್ತಾ ಇದ್ದೀನಿ, ಅವರನ್ನು ಫಾಲೋ ಮಾಡ್ತೀನಿ. ಬಹುಶಃ ಇದು ಅವ್ರು ಹೇಳಿದ್ರು ಹೇಳಿರ್ಬೋದು. ಒಂದು ಸಣ್ಣ ಅರಣ್ಯ ಇರುತ್ತೆ, ಕಾಡಿರುತ್ತೆ, ಕಾಡಲ್ಲಿ ಒಂದು ಕಾಂಪಿಟೇಷನ್ ಮಾಡೋಣ ಅಂಥೇಳಿ ಎಲ್ಲರೂ ಪ್ರಾಣಿಗಳು ಕಾಂಪಿಟೇಷನ್ ಮಾಡ್ತಾರೆ. ಏನು ಕಾಂಪಿಟೇಷನ್? ದೊಡ್ಡ ಮರ ಇರುತ್ತೆ, ಯಾರ ಮರವನ್ನು ಭಾರಿ ಫಾಸ್ಟಾಗಿ ಹತ್ತಾರೆ ಅಂಥೇಳಿ. ಅದರಲ್ಲಿ ಎಲ್ಲದಕ್ಕಿಂತ ಮೊದಲು ಬಂದಿದ್ದು ಮಂಗ, ಯಾಕಂದ್ರೆ ಮಂಗ ಮರದ ಮೇಲೆ ಇರೋದು, ಫಾಸ್ಟಾಗಿ ಹತ್ತೋದು, ಇಳಿಯೋದು, ಕುಚೇಷ್ಟಗಳನ್ನು ಮಾಡೋದು ಅದಕ್ಕೆ ಇಷ್ಟ. ಸೊ ಎಲ್ಲರಿಗೂ ಅನ್ನಿಸ್ತು ಮಂಗ ಹತ್ತೇ ಬಿಡುತ್ತೆ, ಗೆದ್ದೆ ಗೆಲ್ಲತ್ತೆ ಅಂಥೇಳಿ. ನೆಕ್ಸ್ಟ್ ಚಿರತೆ ಬರುತ್ತೆ, ಚಿರತೆ, ಚೀತಾ, ಐ ಡೋಂಟ್ ನೋ, ಬಹುಶಃ ವಿನಯ್ ಅವರು ಅದ್ರ ಬಗ್ಗೆ ಡಿಫ್ರೆನ್ಷಿಯೇಟ್ ಮಾಡಿ ಹೇಳ್ಬೋದು. ಚಿರತೆ ಬಂದು ಇಟ್ಕೊಳ್ಳುತ್ತೆ, ಚಿರತೆನೂ ಮರ ಭಾರಿ ಫಾಸ್ಟಾಗಿ ಹತ್ತೋದು, ಪ್ರೊಬೇಬ್ಲಿ ಇಟ್ಸ್ ಒನ್ ಆಫ್ ದಿ ಫಾಸ್ಟೆಸ್ಟ್ ಅನಿಮಲ್ಸ್ ಆನ್ ದಿ ಅರ್ತ್.
ಅಲ್ವಾ? ಅವಾಗ ಕಾಂಪಿಟೇಷನ್ ಫುಲ್ ಜೋರಾಗತ್ತೆ ಅಂತ ಹೇಳಿ ಎಲ್ಲ ಪ್ರಾಣಿಗಳು ಖುಷಿ ಪಡ್ತಾರೆ. ಆಮೇಲೆ ಆಯ್ತಾ ಎಲ್ಲರೂ ಯಾರಾದ್ರೂ ಮತ್ತೆ ಉಳಿದಿದ್ದೀರಾ ಕಾಂಪಿಟೇಷನ್ ಬರೋರು ಅಂತ ಹೇಳ್ತಾರೆ. ಅವಾಗ ಒಂದು ಕಪ್ಪೆ ಬರುತ್ತೆ, ಕಪ್ಪೆ ಫ್ರಾಗ್ ಇದು ಮಾಡ್ತಾ ಮಾಡ್ತಾ ಬಂದು ಅಲ್ಲಿ ನಿಂತ್ಕೊಳ್ಳುತ್ತೆ. ಎಲ್ಲರೂ ಅದಕ್ಕೆ ಹೀಯಾಳಿಸ್ತಾರೆ, ನೀನೇನು ಹತ್ತಿಯಪ್ಪ ಕಪ್ಪೆ ರಜಾ ಅಂಥೇಳಿ. ಅದೇ ಟೈಮಲ್ಲಿ ಟಾಸ್ ಹಾಕಿ ಕಪ್ಪೆನ ಲಾಸ್ಟಿಗೆ ಇಟ್ಟರು, ಮಂಗ ಮತ್ತು ಚಿರತೆ ಟಾಸ್ ಹಾಕಿದ್ರು. ಚಿರತೆ ಫಸ್ಟಿಗೆ ಕಾಂಪಿಟೇಷನ್ ಸ್ಟಾರ್ಟ್ ಮಾಡ್ಬೇಕಂತ ಹೇಳ್ತಾರೆ. ಚಿರತೆ ಓಡಿ ಬಂದು ಮರದ ಮೇಲೆ ಹತ್ತಕ್ಕೆ ಶುರು ಮಾಡುತ್ತೆ. ಅವಾಗ ಒಂಚೂರು ಏನೋ ಅದ್ರ ಪಾಸ್ ಸ್ವಲ್ಪ ಸ್ಲಿಪ್ ಆಗಿ ಕೆಳಗಡೆ ಬರೋಕ್ಕೆ ಶುರು ಮಾಡುತ್ತೆ. ಅವಾಗೆಲ್ಲ ಪ್ರಾಣಿಗಳು ಅಸಹ್ಯ ಮಾಡೋಕ್ಕೆ ಶುರು ಮಾಡ್ತಾರೆ, ಅಪಮಾನ ಮಾಡೋಕ್ಕೆ ಶುರು ಮಾಡ್ತಾರೆ, ನಿನಗೆ ಹತ್ತಕ್ಕೆ ಬರೋದಿಲ್ಲ ಹಂಗೆ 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 ಸರಕಂತೇಳಿ ಚಿರತೆ ಕೆಳಗೋಗಿ ಬಿದ್ದು ಹೋಗುತ್ತೆ. ನೆಕ್ಸ್ಟ್ ಮಂಗಣ ಬರ್ತಾನೆ, ಮಂಗಣ ಫುಲ್ ಮೇಲೆ ಹತ್ತಿ ಹೋಗ್ತಾನೆ. ಅರ್ಧ ಮರ ಹತ್ತಿದ ಮೇಲೆ ಕೆಳಗಡೆ ನೋಡ್ತಾನೆ, ಅಲ್ಲೊಂದು ಬಾಳೆಹಣ್ಣು ಬಿದ್ದಿರುತ್ತೆ, ಬಾಳೆಹಣ್ಣು ಕಡೆ ಲಕ್ಷ ಹೋಗುತ್ತೆ. ಹೋದ್ಮೇಲೆ ನಾನು ಮೇಲೆ ಹತ್ತಿ ಕಾಂಪಿಟೇಷನ್ ಮುಗಿಸಿದ ಮೇಲೆ ಬಾಳೆಹಣ್ಣು ತೊಗೊಳ್ಳು ಅಥವಾ ಈಗಲೇ ಹೋಗಿ ತೊಗೊಂಡ್ಬಿಡ್ಲು, ಆವಾಗ ಮಂಗಣನಿಗೆ ಬಾಳೆಹಣ್ಣು ಮೇಲೆ ಆಸೆ ಜಾಸ್ತಿ ಆಗುತ್ತೆ. ಇಲ್ಲ ನಾನು ಮೇಲೆ ಹೋದರೆ ಬಹುಶಃ ಬೇರೆ ಯಾರು ತೊಗೊಂಡು ಹೋಗ್ಬೋದು ಅಂತೇಳಿ ಇಮ್ಮಿಡಿಯೇಟಾಗಿ ಕೆಳಗಡೆ ಬಂದು ಬಾಳೆಹಣ್ಣನ್ನು ತೊಗೊಂಡ್ಬಿಡುತ್ತೆ. ಸೊ ಅದು ಔಟ್ ಆಫ್ ಕಾಂಪಿಟೇಷನ್. ಇನ್ನು ನೆಕ್ಸ್ಟ್ ಕಪ್ಪೆ ಯಾರಿಗೂ ಇಂಟ್ರೆಸ್ಟ್ ಇಲ್ಲ, ಅವನೇ ಹತ್ತನೇ ಬಿಡು ಅಂಥೇಳಿ. ಬಟ್ ಸ್ಟಿಲ್ ಕಾಂಪಿಟೇಷನಲ್ಲಿ ಇದ್ದಾನೆ, ಕಪ್ಪೆಗೆ ಹತ್ತಕ್ಕೆ ಹೇಳ್ತಾರೆ. ಅದು ನಿಧಾನವಾಗಿ ಮೇಲೆ ಹತ್ತಕ್ಕೆ ಹೋಗುತ್ತೆ, ಎಲ್ಲರೂ ಬೂ ಮಾಡೋಕ್ಕೆ ಶುರು ಮಾಡ್ತಾರೆ, ಏ ಕೆಳಗೆ ಬಾ ನಿನಗಾಗಲ್ಲ ನಿನಗಾಗಲ್ಲ ನೀನೇ ಹತ್ಯ ಅಂಥೇಳಿ. ಅದು ಕೆಳಗಡೆ ನೋಡೋದು ಸ್ಮೈಲ್ ಕೊಡೋದು ಮೇಲೆ ಹೋಗೋದು, ಕೆಳಗಡೆ ನೋಡೋದು ಸ್ಮೈಲ್ ಕೊಡೋದು ಮೇಲೆ ಹೋಗೋದು. ಒಂದು ಕ್ಷಣ ಮೇಲೆ ಹತ್ತೇ ಬಿಡುತ್ತೆ ಕಪ್ಪೆ, ಮಂಗ ಮತ್ತು ಚಿರತೆಗೆ ಹತ್ತಕ್ಕಾಗೋದಿಲ್ಲ. ಎಲ್ಲರಿಗೂ ಆಶ್ಚರ್ಯ, ಮ್ಯಾನ್ ಆಫ್ ದ ಮ್ಯಾಚ್ ಕಪ್ಪೆ. ಕೆಳಗಡೆ ಬಂದ್ಮೇಲೆ ಕೇಳ್ತಾರೆ, ಕಪ್ಪೆ ರಜಾ ಕಪ್ಪೆ ರಜಾ ನೀನು ಹೆಂಗಪ್ಪ ಮೇಲದ್ದೆ, ನೀನು ಆಗ್ತಿರ್ಲಿಲ್ಲ, ಎಲ್ಲರೂ ನಿನಗೆ ಡಿಸ್ಕರೇಜ್ ಮಾಡ್ತಿದ್ರು ಅಂಥೇಳಿ. ಅವಾಗ ಕಪ್ಪೆ ಉತ್ತರ ಏನಿರಬೇಕು, ಏ ಕಪ್ಪೆಗೆ ಕಿವಿ ಕೇಳಿಸ್ತಾ ಇರೋದಿಲ್ಲ, ಅದು ಯಾವಾಗ ಮೇಲೆ ಹತ್ತುತ್ತಾ ಇರುತ್ತೆ ಉಳಿದವರೆಲ್ಲ ಡಿಸ್ಕರೇಜ್ ಮಾಡ್ತಾ ಇದ್ರು ಅದಕ್ಕೆ ಏನು ಅನಿಸುತ್ತೆ, ನನಗೆ ಅವ್ರು ಎನ್ಕರೇಜ್ ಮಾಡ್ತಾ ಇದ್ದಾರೆ ಅದಕ್ಕೆ ನಾನು ಮೇಲೆ ಹತ್ತಬೇಕು ಅಂತ ಹೇಳಿ. ಇಲ್ಲಿ ಎರಡು ಮೂರು ಸಂಗತಿಗಳಿದೆ. ಜೀವನದಲ್ಲಿ ಕಾಲು ಎಳೆಯೋದಕ್ಕೆ ತುಂಬಾ ಜನ ಇರ್ತಾರೆ, ಇರ್ತಾರ? ಅದಕ್ಕೆ ಡೋಂಟ್ ಹಿಯರ್, ಥಿಂಕ್ ಫ್ರಮ್ ಯುವರ್ ಮೈಂಡ್. ಬೇರೆಯವರು ಹೇಳಿದ್ದಕ್ಕೆ ಲಕ್ಷ್ಯ ಕೊಡಬೇಡ್ರಿ, ನಿಮ್ಗೆ ಏನು ಅನ್ಸುತ್ತೆ ನಿಮ್ಮ ಕೆಪಾಸಿಟಿ ಏನಿದೆ ಅದರ ಬಗ್ಗೆ ಯೋಚನೆ ಮಾಡ್ರಿ, ನೀವು ಕಪ್ಪೆ ತರ ಮೇಲೆ ಇರ್ತೀರಿ. ಚಿರತೆದು ಏನಾಯ್ತು, ಕೇಳಿಸ್ಕೊಂತು ಡಿಸ್ಕರೇಜ್ ಮಾಡಿದ್ದನ್ನ, ಹೀಗಾಗಿ ಸರಕ್ಕನೆ ಕೇಳಕ್ ಬಂತು. ಮಂಗದ್ದೇನಾಯ್ತು, ಡಿಸ್ಟ್ರಾಕ್ಷನ್. ಜೀವನದಲ್ಲಿ ಬಹಳಷ್ಟು ಡಿಸ್ಟ್ರಾಕ್ಷನ್ಸ್ ಇರುತ್ತೆ, ಬಾಳೆಹಣ್ಣು ನೋಡಿ ನಂಗೆ ಇಮ್ಮಿಡಿಯೇಟ್ಲಿ ಬೇಕು ಇಮ್ಮಿಡಿಯೇಟ್ ಗ್ರಾಟಿಫಿಕೇಶನ್ ಅಂತ ಕೆಳಗಡೆ ಬಂತು. ಜೀವನದಲ್ಲಿ ಡಿಸ್ಟ್ರಾಕ್ಷನ್ಸ್ ಇರುತ್ತೆ, ನೆಗೆಟಿವ್ ಥಿಂಕಿಂಗ್ ಇರುತ್ತೆ, ನೆಗೆಟಿವ್ ಪೀಪಲ್ ಇರ್ತಾರೆ, ಅವರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದು ಬೇಡ. ನಿಮ್ಮ ಗುರಿ ಏನಿದೆ, ಅರ್ಜುನ ಮಹಾಭಾರತದಲ್ಲಿ ದ್ರೋಣಾಚಾರ್ಯರು ಅವ್ನಿಗೆ ಯಾವಾಗ ಕೋಚಿಂಗ್ ಕೊಡ್ತಾ ಇರ್ತಾರೆ, ನಿನಗೇನು ಕಾಣಿಸ್ತಾ ಇದೆ ಆ ಮರದ ಮೇಲಿರುವ ಗಿಳಿಯ ಕಣ್ಣು ಕಾಣಿಸ್ತಾ ಇದೆ ಅಂತ ಹೇಳ್ತಾನೆ. ಆ ಥರ ನಿಮ್ಮ ಲಕ್ಷ್ಯ ನಿಮ್ಮ ಗುರಿಯ ಮೇಲೆ ಇರಬೇಕು. ಇರುತ್ತಾ ಇರುತ್ತಾ? ಓಕೆ, ಫ್ಯಾಂಟಾಸ್ಟಿಕ್, ಗುಡ್, ಸೈಲೆಂಟ್ ಆಗಿ ಕೂತಿದ್ದೀರಿ, ಥ್ಯಾಂಕ್ ಯು ಸೋ ಮಚ್. ಇನ್ನೂ ನನ್ನ ಮಾತು ಮುಗಿದಿಲ್ಲ, ಇನ್ನೂ ನನ್ನ ಮಾತು ಮುಗಿದಿಲ್ಲ. ಆಮೇಲೆ ಇನ್ನೊಂದು ವಿಷಯ ವೆರಿ ವೆರಿ ಇಂಪಾರ್ಟೆಂಟ್. ಈ ಸಲ ಸುರೇಶ್ ಕುಮಾರ್ ಸರ್ ಅವರು ಎಜುಕೇಷನ್ ಮಿನಿಸ್ಟರ್ ಆಗಿದ್ದಾರೆ, ಭಾರಿ ಒಳ್ಳೆ ವ್ಯಕ್ತಿ, ವೈಯಕ್ತಿಕವಾಗೂ ನನಗೆ ಗೊತ್ತು. ಎಲ್ಲೇ ಏನೇ ಒಂದು ಸಣ್ಣ ಸೂಕ್ಷ್ಮ ವಿಚಾರ ಎಜುಕೇಷನ್ ಡಿಪಾರ್ಟ್ಮೆಂಟ್ ಬಗ್ಗೆ ಇರಬಹುದು, ಕಾರ್ಮಿಕ ಇಲಾಖೆ ಬಗ್ಗೆ ಇರ್ಬೋದು, ಸೋಷಿಯಲ್ ಮೀಡಿಯಾದಲ್ಲಿ ಬಂದರೂ ಇಮ್ಮಿಡಿಯೇಟ್ಲಿ ಅವರು ಅದ್ರ ಬಗ್ಗೆ ಕ್ರಮ ಕೈಗೊಳ್ತಾರೆ. ಬಹುಶಃ ಈ ಸಲ ಪಾಸಿಂಗ್ ಪರ್ಸೆಂಟೇಜ್ಗಿಂತ ಗುಣಮಟ್ಟ, ನಂಬರ್ ಆಫ್ ಮಾರ್ಕ್ಸ್ ತೊಗೊಂಡಿರ್ತಾರೆ, ಅದ್ರ ಮೇಲೆ ನಾವು ರ್ಯಾಂಕಿಂಗ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಹೋದ ವರ್ಷ ಅಂತ ಬಹುಶಃ 20-25 ಜನ ಹುಡುಗರು 625 out of 625 ತೊಗೊಂಡಿದ್ದಿರ್ಬೋದು, ರಿವ್ಯಾಲ್ಯೂಯೇಷನ್ ಅದು ಇದು ಆದಮೇಲೆ. ಸೊ ನಮ್ಮ ಮಕ್ಕಳು ಭಾರಿ ಬ್ರಿಲಿಯಂಟ್ ಇದ್ದಾರೆ, ಎಷ್ಟೊಂದು ಜನ 99, 99.5, 99.9 ಎಲ್ಲ ತೊಗೊಳ್ತಾರೆ. ಡೆಲ್ಲಿಗೆ ಹೋದ್ರಂತೂ ಬಹುಶಃ ನೆಕ್ಸ್ಟ್ ಇಯರ್ ಕಟ್ ಆಫ್ 105, 110 ಆಗಬಹುದೇನೋ, ಅದು ಹೆಂಗೆ ಮಾರ್ಕ್ಸ್ ತೆಗಿತಾರೆ ಗೊತ್ತಿಲ್ಲ. ಅಫ್ಕೋರ್ಸ್ ಮಕ್ಕಳಂತೂ ಪ್ರತಿಭಾವಂತರು, ಜಾಣರು. ಬಟ್ ಇಲ್ಲಿ ಒಂದು ಪ್ರಶ್ನೆ ನಮ್ಮೆಲ್ಲರನ್ನ, ಎಸ್ಪೆಷಲಿ ಪಾಲಕರು ಶಿಕ್ಷಕರು ನಮ್ಮೆಲ್ಲರನ್ನ ಈಗ ಕಾಡಬೇಕು ಏನು ಅಂದರೆ, ಇಷ್ಟೆಲ್ಲ ಪರ್ಸೆಂಟೇಜ್ ಬರ್ತಾ ಇದ್ರೂ ನಮ್ಮ ದೇಶದಿಂದ ಗ್ರೌಂಡ್ ಬ್ರೇಕಿಂಗ್ ರಿಸರ್ಚ್ಗಳು ಯಾಕೆ ಆಗ್ತಾ ಇಲ್ಲ, ನಾವ್ಯಾಕೆ ಪಾಶ್ಚಿಮಾತ್ಯರು ಮಾಡಿದಂತಹ ರಿಸರ್ಚ್ ಅನ್ನೇ ಡೆವಲಪ್ ಮಾಡ್ತಾ ಹೋಗ್ತಾ ಇದ್ದೀವಿ. ವಿ ಆರ್ ಓನ್ಲಿ ಅಪ್ಲೈಯಿಂಗ್ ವಾಟ್ ಎವರ್ ಹ್ಯಾಸ್ ಬಿನ್ ಇನ್ನೋವೇಟೆಡ್ ಟಿಲ್ ನೌ, ವಿ ಆರ್ ನಾಟ್ ಇನ್ನೋವೇಟಿಂಗ್. ಕೆಲವೊಂದು ಉದಾಹರಣೆಗೆ ಇರ್ಬೋದು, ಇಸ್ರೋ ಇರಬಹುದು, DRDO ಇರಬಹುದು, ಮಾಡ್ತಾ ಇದ್ದಾರೆ. ಪರ್ಸೆಂಟೇಜ್ ಮಾರ್ಕ್ಸ್ ಲೆಕ್ಕದಲ್ಲೇ ನಮ್ಮ ಮಕ್ಕಳ ಬುದ್ಧಿಮಟ್ಟವನ್ನು ನಾವು ಲೆಕ್ಕ ಹಾಕೋದಾದರೆ
ಬಹಳಷ್ಟು ಇನ್ನೋವೇಷನ್ಸ್ ಇಲ್ಲಿ ತನಕ ಆಗಬೇಕಾಗಿತ್ತು, ಆಗಿಲ್ಲ. ಆದ ಕಾರಣ ರಿಸರ್ಚ್ ಸಂಶೋಧನಾ ಮನೋಭಾವಕ್ಕೆ ನಾವೆಲ್ಲರೂ ಒತ್ತು ಕೊಡಬೇಕು. ಬಹುಶಃ ಸಾಕಷ್ಟು ಸೈನ್ಸ್ ಎಕ್ಸಿಬಿಷನ್ಸ್ ಎಲ್ಲ ಆಗ್ತಾ ಇರುತ್ತೆ. ಅದರ ಜೊತೆಗೆ ಇನ್ನಷ್ಟು ಈ ಪ್ರಶ್ನೆ ಮಾಡುವಂತಹ ಮನೋಭಾವವನ್ನು ಎಸ್ಪೆಷಲಿ ವೈಜ್ಞಾನಿಕ ಕ್ಷೇತ್ರದಲ್ಲಿ ನಾವು ಹುಟ್ಟುಹಾಕಬೇಕು. ಆ ಒಂದು ಕಾರ್ಯ ಬಹಳ ಹೆಚ್ಚಾಗಿ ನಡಿಬೇಕಾಗ್ತದೆ. ಬಹುಶಃ ಕೆನರಾ ವೆಲ್ಫೇರ್ ಟ್ರಸ್ಟ್ ಅವರು ಚೇಂಜ್ ಮೇಕರ್ಸ್ ಅನ್ನೋ ಕಾರ್ಯಕ್ರಮದ ಮುಖಾಂತರ ಅದೊಂದು ಪ್ರಯತ್ನ ಮಾಡ್ತಾ ಇದ್ದಾರೆ. ಒಂದು ಕ್ಲಾಸಲ್ಲಿ ಒಬ್ಬರು ಇಬ್ಬರು ಹುಡುಗರು ಇದ್ದೇ ಇರ್ತಾರೆ, ಬಟ್ 25-30 ಕ್ಲಾಸಿಗೆ ಕ್ಲಾಸೇ ಆ ಲೆವೆಲ್ ಗುಣಮಟ್ಟಕ್ಕೆ ರೆಡಿ ಆದರೆ ಚೈನಾವನ್ನು ನಾವು ಹಿಂದೆ ಹಾಕೋದು ಬಹಳ ದೂರ ಇಲ್ಲ ಅಂತ ಅನ್ಕೋತೀನಿ. ಮಿಜೋರಾಂ ರಾಜ್ಯದಲ್ಲಿ ನಮ್ಮ ಸೀನಿಯರ್ ಒಬ್ಬರು IAS ಆಫೀಸರ್, ಅವರು ಡೆಪ್ಯೂಟಿ ಕಮಿಷನರ್ ಆಗಿದ್ದಾರೆ, ಡಾಕ್ಟರ್ ಅರುಣ್ ಕುಮಾರ್ ಅಂತ. ಅವರು ಏನು ಮಾಡಿದರು ಅಂದರೆ ಲೋಕಲ್ ಸ್ಕೂಲ್ಸಲ್ಲಿ ಕಲಿತು ಯಾರು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಇದ್ದಾರೆ, ಅವರು ಲಾಯರ್ ಇರ್ಬೋದು ಅಥವಾ ಗೌರ್ಮೆಂಟ್ ಸರ್ವಿಸಲ್ಲಿ ಇರ್ಬೋದು, ಸಿವಿಲ್ ಸರ್ವೆಂಟ್ಸ್ ಇರ್ಬೋದು, ಅವರನ್ನು ಪ್ರತಿ ತಿಂಗಳು ಒಬ್ಬರನ್ನ ಕರೆಸಿ ಆ ಸ್ಕೂಲ್ ಮಕ್ಕಳ ಜೊತೆ ಸಂವಾದ ಕಾರ್ಯಕ್ರಮ, ಈ ಥರ ಚೀಫ್ ಗೆಸ್ಟ್ ಅಂತಲ್ಲ ಸಂವಾದ. ಜನರಲಿ ನಾನು ಚೀಫ್ ಗೆಸ್ಟ್ ಆಗಿ ಹೋಗೋದಿಲ್ಲ, ಯಾಕಂದ್ರೆ ಇಟ್ ವಿಲ್ ಬಿ ಅ ಒನ್ ವೇ ಕಮ್ಯುನಿಕೇಶನ್, ನಾನು ಮಾತಾಡ್ತೀನಿ ನೀವು ಸುಮ್ಮನೆ ಕೂತ್ಕೋಬೇಕಾಗುತ್ತೆ. ಸಂವಾದ ಆದರೆ ನಿಮ್ಮಿಂದ ಪ್ರಶ್ನೆಗಳು ಜಾಸ್ತಿ ಬರುತ್ತೆ, ನಮ್ಮಿಂದ ನಾವು ಉತ್ತರಗಳನ್ನು ಹೇಳ್ಬೋದು, ನಿಮ್ಮಲ್ಲಿ ಪ್ರಶ್ನೆಗಳನ್ನು ಹುಟ್ಟು ಹಾಕ್ಬೋದು. ಆ ಥರ ಮಾಡಿ ಬಹುಶಃ 1 ವರ್ಷದಲ್ಲೇ ಆ ಮಕ್ಕಳಿಗೆ ಇಷ್ಟೊಂದು ಮೋಟಿವೇಶನ್ ಇನ್ಸ್ಪಿರೇಷನ್ ಸಿಕ್ಕಿದೆ ಅಂತಂದರೆ ಅವರು ಬೇರೆ ಬೇರೆ ದೇಶದ ಬೇರೆ ಬೇರೆ ಭಾಗಗಳಿಗೆ ಹೋಗಿ ಅನೇಕ ಸ್ಪರ್ಧೆಗಳಲ್ಲಿ ಗೆಲ್ತಾ ಬಂದಿದ್ದಾರೆ. ಬಹುಶಃ ಅದೊಂದು ಕಾರ್ಯಕ್ರಮವನ್ನು ಅಳವಡಿಸ್ಕೊಳ್ಬಹುದು. ಅಫ್ಕೋರ್ಸ್ ಐ ಅಗ್ರಿ, ಬಹಳಷ್ಟು ಒತ್ತಡ ಇರುತ್ತೆ ಟೀಚರ್ಸ್ ಮೇಲೆ, ಸಿಲೆಬಸ್ ಕಂಪ್ಲೀಟ್ ಮಾಡಬೇಕು, ರೆಮಿಡಿಯಲ್ ಕ್ಲಾಸಸ್ ಇರುತ್ತೆ, ಪ್ರಿಪರೇಟರಿ ಎಕ್ಸಾಮ್ಸ್, ಕರೆಕ್ಷನ್ಸ್, ಅವರ ಫ್ಯಾಮಿಲಿ ಲೈಫ್ ಎಲ್ಲ ಇರುತ್ತೆ, ತಪ್ಪಿಕೊಳ್ತೀನಿ. ಅದರ ಜೊತೆಗೆ ಇಂಥದ್ದೊಂದು ಏನೋ ಕಾರ್ಯಕ್ರಮ ಮಾಡಿದರೆ ಬಹುಶಃ ಇನ್ನೂ ಹೆಲ್ಪ್ ಆಗ್ಬೋದು ಅನ್ಕೋತೀನಿ. ಕೊನೆಯ ಮಾತು, ಈಗ ಶೈಕ್ಷಣಿಕ ಪ್ರವಾಸಕ್ಕೆಲ್ಲ ಕರ್ಕೊಂಡು ಹೋಗಿರ್ತೀವಿ ಮಕ್ಕಳನ್ನ. ಜನರಲಿ ನಾನೇನು ನೋಡಿದ್ದೀನಿ, ನಾನು ಸಣ್ಣವರಿದ್ದಾಗ, ನಾನು ಹೈಸ್ಕೂಲ್ ಇದ್ದಾಗ ಬಹುಶಃ ಪ್ರವಾಸ ಕರ್ಕೊಂಡು ಹೋಗಿರಲಿಲ್ಲ ಮಕ್ಕಳು ಜಾಸ್ತಿ ಇದ್ರು ಅಂಥೇಳಿ. ಪ್ರೈಮರಿ ಸ್ಕೂಲಲ್ಲಿದ್ದಾಗ ಗೋಕರ್ಣ, ಮುರುಡೇಶ್ವರ, ಧರ್ಮಸ್ಥಳಲ್ಲೆಲ್ಲ ಕರ್ಕೊಂಡು ಹೋಗಿದ್ರು. ಹೋಗಬಹುದು, ತಪ್ಪೇನಿಲ್ಲ, ಧಾರ್ಮಿಕ ಕ್ಷೇತ್ರಗಳ ದರ್ಶನ ಆಗಬೇಕು. ಬಟ್ ಅದನ್ನು ಬಹುಶಃ ಪಾಲಕರು ಮಾಡೇ ಮಾಡ್ತಾರೆ ತಮ್ಮ ಮನೆಯಲ್ಲಿ. ಶೈಕ್ಷಣಿಕ ಪ್ರವಾಸ ಅಂತಂದರೆ ದಯವಿಟ್ಟು ಮ್ಯೂಸಿಯಂಗಳಿಗೆ, ವಸ್ತು ಸಂಗ್ರಹಾಲಯಗಳಿಗೆ, ಪ್ಲಾನೆಟೋರಿಯಂಗಳಿಗೆ ಅಥವಾ ವೈಲ್ಡ್ ಲೈಫ್ ಸ್ಯಾಂಕ್ಚುರೀಸ್ಗೆ ಅಂತಲ್ಲೆಲ್ಲ ಕರ್ಕೊಂಡು ಹೋದರೆ ಮಕ್ಕಳಿಗೆ ಇನ್ನೂ ಜಾಸ್ತಿ ನಾಲೆಜ್ ಅದರ ಬಗ್ಗೆ ಸಿಗುತ್ತೆ. ಇಲ್ಲ ಒಂದು ಇಂಡಸ್ಟ್ರಿ ಅಲ್ಲಿ ಕರ್ಕೊಂಡು ಹೋದರೆ ಏನು ನಡೀತಾ ಇದೆ ಅದ್ರ ಬಗ್ಗೆ ಜಾಸ್ತಿ ಸಿಗುತ್ತೆ ಹೊರತು, ಐ ಮೀನ್ ಧಾರ್ಮಿಕ ಕ್ಷೇತ್ರಗಳಿಗೆ ಎನಿವೇ ಹೋಗೇ ಹೋಗ್ತೀವೋ ಅಪ್ಪ ಪಾಲಕರ ಜೊತೆನೋ ಅಥವಾ ನಾವು ವೈಯಕ್ತಿಕವಾಗಿಯೋ. ಯಾ, ಫೈನಲ್ ಥಿಂಗ್, ಎಕ್ಸಾಮ್ಸ್ ಅಂಡ್ ಗ್ರೇಡ್ಸ್ ಆರ್ ಟೆಂಪರರಿ, ಓನ್ಲಿ ಎಜುಕೇಷನ್ ಇಸ್ ಪರ್ಮನೆಂಟ್. ಎಕ್ಸಾಮು ಪರ್ಸೆಂಟೇಜ್ ಇದೆಲ್ಲ ಟೆಂಪರರಿ. ನಾನು ಟೆಂತಲ್ಲಿದ್ದಾಗ 89.96 ಮಾಡಿದ್ದೆ, ಬಟ್ ಈಗ ನನಗೆ ಯಾರೋ ಕೇಳೋದಿಲ್ಲ ನೀವು 10th ಸ್ಟ್ಯಾಂಡರ್ಡಲ್ಲಿ ಎಷ್ಟಾಗಿತ್ತು ಏನಾಗಿತ್ತು ಅಂಥೇಳಿ. ವಾಟ್ ಮ್ಯಾಟರ್ಸ್ ಇಸ್ ವಾಟ್ ವಿ ಆರ್ ನೌ ಪ್ರೆಸೆಂಟ್ಲಿ. ನನ್ನ ಫ್ರೆಂಡ್ ಗಣೇಶ್ ಭಟ್ ಅಂಥೇಳಿ, ವಿನಯ್ ಅವ್ರಿಗೆ ಗೊತ್ತಿರ್ಬೋದು, ಗುರುದಾನ ನನ್ನ ಜೊತೆ ಇದ್ದ, ನಾನು ಗಣೇಶ ಮಂಜುನಾಥ್ ಅಂತ ನಾವು ಬರೀ ಕ್ಲೋಸ್ ಫ್ರೆಂಡ್ಸು. ಅವನು 70-75% ಎಲ್ಲ ಮಾಡಿದ್ದ 10th, ಅದಾದಮೇಲೆ ಇಂಜಿನಿಯರಿಂಗ್ ಹೋದ. ಲೈಕ್ ಇನ್ ಕ್ಲಾಸಲ್ಲಿ ರೆಕಗ್ನೈಸಬಲ್ ಅಂತ ಇರಲಿಲ್ಲ, ಈಗ 90-95-99 ಮಾಡೋದ್ರೆ ಹಿಂಗಿರ್ತಾರಲ್ಲ, ಆ ಥರ ಇರಲಿಲ್ಲ. ಬಟ್ ಇವತ್ತು ನೀವು ನಂಬೋದಿಲ್ಲ, ಮೈಕ್ರೋಸಾಫ್ಟ್ ಗೊತ್ತಲ್ಲ ಎಲ್ಲರಿಗೂ, ಮೈಕ್ರೋಸಾಫ್ಟ್ ಎಂಬುವ ಅತಿ ದೊಡ್ಡ ಕಂಪ್ಯೂಟರ್ ಕಂಪನಿಗೆ ಅವನು ಸೊಲ್ಯೂಷನ್ಸ್ ಕೊಡ್ತಾನೆ. ಅವರ ಆಪರೇಟಿಂಗ್ ಸಿಸ್ಟಮ್ಸಲ್ಲಿ ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ ಅವನು ಅದನ್ನೆಲ್ಲ ಇನ್ಸ್ಟಾಲ್ ಮಾಡಿ, ಅನ್ಇನ್ಸ್ಟಾಲ್ ಮಾಡಿ, ಅಸೆಸ್ ಮಾಡಿ ಇದು ಈ ಥರ ಇದೆ ಅಂಥೇಳಿ ಸೊಲ್ಯೂಷನ್ಸ್ ಕೊಡ್ತಾನೆ. ಸೊ ಕಂಟಿನ್ಯೂಸ್ 5-6 ಇಯರ್ಸ್ ಮೈಕ್ರೋಸಾಫ್ಟ್ ಕಂಪನಿ ಬಿಲ್ ಗೇಟ್ಸ್ ಅವರು ಅವನಿಗೆ ಮೋಸ್ಟ್ ವ್ಯಾಲ್ಯೂಯಬಲ್ ಪ್ರೊಫೆಷನಲ್ ಅಂಥೇಳಿ ಪ್ರತಿ ವರ್ಷ ಟೈಟಲ್ ಕೊಟ್ಟಿದ್ದಾರೆ. ನನಗೆ ನೆನಪಿರೋದು 9th ಸ್ಟ್ಯಾಂಡರ್ಡಲ್ಲಿ ಇಮೇಲ್ ಎಲ್ಲ ಜಸ್ಟ್ ಬರ್ತಾ ಇತ್ತು ನಮ್ಮ ದೃಷ್ಟಿಗೆ. ಅವಾಗ ಅವ್ನು ನನಗೆ ಕೇಳಿದ, ನಾನು ಸ್ವಲ್ಪ ಹುಷಾರು ಹುಡುಗಲ್ಲ ನನಗೆ ಗೊತ್ತಿರ್ಬೋದು ಅಂಥೇಳಿ, ಶಿವೆ ಇಮೇಲ್ ಬಂದಾಗ ಈಗ ಫೋನ್ ಬಂದಾಗ ಹೆಂಗೆ ರಿಂಗ್ ಆಗುತ್ತಲ್ಲ ಅದೇ ಥರ ರಿಂಗ್ ಆಗತ್ತೇನೋ ಅಂಥೇಳಿ. ನನಗೆ ಗೊತ್ತಿರಲಿಲ್ಲ ಅದು ಯಾವ ಥರ ವರ್ಕ್ ಆಗ್ತಿತ್ತು ಅಂಥೇಳಿ, ನನಗೆ ಗೊತ್ತಿಲ್ಲ ಅಂತಂದೆ. ಅವತ್ತು ಆ ಪ್ರಶ್ನೆ ಕೇಳಿದಂಥ ಗಣೇಶ ಇವತ್ತು ಮೈಕ್ರೋಸಾಫ್ಟ್ ಅನ್ನುವ, ಈಗೇನು ವಿಂಡೋಸ್ ಯೂಸ್ ಮಾಡ್ತಿರಲ್ಲ, ದಟ್ ಈಸ್ ಬೀಯಿಂಗ್ ಡಿಸೈನ್ ಬೈ ಮೈಕ್ರೋಸಾಫ್ಟ್, ಆ ಕಂಪನಿಗೆ ಒಂದು ಸೊಲ್ಯೂಷನ್ಸ್ ಕೊಡ್ತಾನೆ ಅಂತಂದರೆ ದ ಗ್ರೇಡ್ಸ್ ರಿಯಲಿ ಡಸಂಟ್ ಮ್ಯಾಟರ್. ಅಫ್ಕೋರ್ಸ್ ಯು ಶುಡ್ ಸ್ಕೋರ್ ಆ್ಯಂಡ್ ಆಲ್, ಐ ಆಮ್ ನಾಟ್ ಡಿಮೋಟಿವೇಟಿಂಗ್ ಟೀಚರ್ಸ್,
ಮಾಡಬೇಕು. ಒಂದ್ವೇಳೆ ಒಂಚೂರು ಕಡಿಮೆ ಬಂದರೂ ಪರವಾಗಿಲ್ಲ, ನಿಮ್ಮಲ್ಲಿ ಏನು ಕಾಲಿಂಗ್ ಇದೆ, ಇಂಟ್ರೆಸ್ಟ್ ಇದೆ, ಅದನ್ನು ಉಳಿಸ್ಕೊಳ್ರಿ. ಮುಂದೆ ಡೆಫಿನೆಟ್ಲಿ ನೀವೆಲ್ಲರೂ ನಿಮ್ಮ ನಿಮ್ಮ ಕ್ಷೇತ್ರಗಳಲ್ಲಿ ದೊಡ್ಡ ವ್ಯಕ್ತಿಗಳಾಗಿ ಹೊರಹೊಮ್ಮುತ್ತೀರಿ ಅಂತ ಹೇಳಿಕ್ ಇಷ್ಟಪಡ್ತೇನೆ. ಕೊನೆಯದಾಗಿ ಕೆಲವು ಟೀಚರ್ಸ್ ಹೆಸರು ತಗೊಳ್ಬೇಕು, ಎಲ್ಲರ ಹೆಸರು ತಗೊಳ್ಳಿಕ್ಕೆ ವಶ ಆಗುವುದಿಲ್ಲ ಸಮಯದ ಅಭಾವದಿಂದ. ಎಲ್ ವಿ ಭಟ್ ಸರ್ ಅವ್ರನ್ನ ಯಾವಾಗಲೂ ನೆನೆಸ್ಕೊಳ್ತಾರೆ. ಅದಾದಮೇಲೆ ಅಫ್ಕೋರ್ಸ್ ಸಂಜಲಿ ಟೀಚರ್, ಆ್ಯಂಡ್ ದೆನ್ ವೆಂಕಟೇಶ್ ಮೊಗೇರ್ ಸರ್ ಅಂತಿದ್ರು. ಅವ್ರು ರೆಗ್ಯುಲರ್ ಆಗಿ ಇಲ್ಲಿ ಇರ್ತಿರ್ಲಿಲ್ಲ, ಬಹುಶಃ ಅಂಜಲಿ ಟೀಚರ್ ಲೀವ್ ಅಲ್ಲಿ ಇದ್ದಾಗ ಒಂದ್ಸಲ ಬಂದಿದ್ರು, ಅವರು ಹಿಸ್ಟ್ರಿ ಕಲಿಸ್ತಿದ್ರು. ಈಗ ಎಲ್ಲಿದ್ದಾರೆ ನಂಗೆ ಗೊತ್ತಿಲ್ಲ. ಇಫ್ ಐ ಕ್ಯಾನ್ ಗೆಟ್ ದ ಕಾಂಟ್ಯಾಕ್ಟ್ ನಂಬರ್ ಹಿ ಹ್ಯಾಸ್ ರಿಯಲಿ ಲೆಫ್ಟ್ ಅ ಗ್ರೇಟ್ ಇಂಪ್ರೆಷನ್ ಆನ್ ಮೈ ಲೈಫ್ ಅಬೌಟ್ ಸ್ಟಡೀಸ್. ಇಕಾನಮಿಕ್ಸ್ ಕಲಿಸಿದ್ರು ಅವರು ಸೋಷಿಯಲ್ ಸ್ಟಡೀಸ್ ಅಲ್ಲಿ. ಫಸ್ಟ್ ಪಿ ಯು ಸಿ ಇಕಾನಮಿಕ್ಸ್ ಬುಕ್ ತಗೊಂಡು ಅದರಲ್ಲಿ ಜಿ ಡಿ ಪಿ ಅಂದ್ರೆ ಏನು ಅವಾಗಲೇ ನೈನ್ತ್ ಅಲ್ಲಿ ಇದ್ದಾಗ ನನಗೆ ಓದಕ್ ಹೇಳಿದ್ರು, ಅದನ್ನೆಲ್ಲ ಓದಿ ಇಟ್ ವಾಸ್ ರಿಯಲಿ ವಂಡರ್ಫುಲ್. ಟೀಚರ್ಸ್ ಶುಡ್ ಬಿ ಲೈಕ್ ದಟ್. ಯು ಶುಡ್ ಇನ್ಸ್ಪೈರ್ ಸ್ಟೂಡೆಂಟ್ಸ್ ಟು ಗೋ ಅಂಡ್ ರೀಡ್ ಅಪಾರ್ಟ್ ಫ್ರಮ್ ವಾಟ್ ಈಸ್ ಸ್ಟಡೀಡ್ ರೆಗ್ಯುಲರ್ಲಿ. ಶಾನ್ಬಾಗ್ ಸರ್, ನಳಿನಿ ಮೇಡಮ್, ಹಲೀಮಾ ಟೀಚರ್, ರೀಟರ್ ಟೀಚರ್, ದೇರ್ ಆರ್ ಸೋ ಮೆನಿ. ಐ ಆಮ್ ರಿಯಲಿ ಇಂಡೆಟೆಡ್ ಟು ದೆಮ್. ಇವತ್ತಿನ ನನ್ನ ವ್ಯಕ್ತಿತ್ವ ಈ ಥರ ಇದೆ ಅಂದರೆ ಲಾರ್ಜ್ ಕ್ರೆಡಿಟ್ ಶುಡ್ ಗೋ ಟು ಜನತಾ ವಿದ್ಯಾಲಯ ಆ್ಯಂಡ್ ದ ಟೀಚರ್ಸ್ ಆಫ್ ಜನತಾ ವಿದ್ಯಾಲಯ. ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ